ಈ ಸರ್ ದಿ ಪೋಲೋ ಬಂದ್ಬಿಟ್ಟು 2,20,000 ಇಂದ ಸ್ಟಾರ್ಟ್ ಆಗುತ್ತೆ. 360,000 ಬಿ ಎಂ ಡಬ್ಲ್ಯೂ ಕೊಡ್ತೀನಿ. ಒಂದೂವರೆ ಲಕ್ಷ ಕೊಡಿ ಸರ್, ಎಫ್ ಸಿ ರಿನ್ಯೂ ಇರೋ ಗಾಡಿ ಕೊಡ್ತಾ ಇದ್ದೀನಿ. 70,000 ತಗೊಂಡ್ಬನ್ನಿ, 300,000 ಲೋನ್ ಮಾಡ್ಕೊಡ್ತೀನಿ. 12 ಏರ್ ಬ್ಯಾಗ್ ಇರೋ ಗಾಡಿಗೆ ಒಂದು ಬಂಪರ್ ಪ್ರೈಸ್ ಸರ್ ದಸರಾ ಫೈನಲ್ ಟು ಫೈನಲ್ 6,45,000 ಗೆ ಕ್ಲೋಸ್ ಮಾಡ್ಕೊಡ್ತೀನಿ. 50,000 ಡಿಸ್ಕೌಂಟ್ ಮಾಡ್ಕೊಡ್ತೀನಿ. 125,000 ಎರಡು ಆಪ್ಷನ್ ನಿಮ್ಗೆ ಸಿಗ್ತದೆ. ಈ ಗಾಡಿ ಬೇಕು ಮಾಡ್ಕೊಡ್ತೀನಿ. 260,000 ಆಗ್ಬೋದ ಸರ್ ನನ್ನ ಕಡೆ? ಒಂದ್ 65 ಕ್ಲೋಸ್ ಮಾಡ್ಕೊಡ್ತೀನಿ. 265,000 ಗೆ ವಿತ್ ಕೆ ನಂಬರ್. 150,000 ಈ ಕಲರ್ ಬೇಕಾ? 250,000 ಈ ಕಲರ್ ಬೇಕಾ? 250,000 ಈ ಕಲರ್ ಬೇಕಾ? ಕಲರ್ ಆಪ್ಷನ್ ನೀವು ಬಿಟ್ಟಿದ್ದೀನಿ. ಪ್ರೈಸಿಂಗ್ ಫಿಕ್ಸ್ ಇರುತ್ತೆ. ಈಗ ಕಳೆ ಬಂತು ಅನ್ಕೋತೀನಿ ಸರ್. ಆಲ್ಮೋಸ್ಟ್ ಫಸ್ಟ್ ಇಂದ ಓಲ್ಸ್ ವ್ಯಾಗನ್ ಇಂದ ಸ್ಟಾರ್ಟ್ ಮಾಡೋಣ. 1, 2, 3, 4 ಎಷ್ಟಿದೆ ಸರ್? ಸರ್ ಓವರ್ ಆಲ್ 8 10 ಗಾಡಿ ಈ ಸದಿನ ಸ್ಟಾಕ್ ಅಲ್ಲಿ ಐತೆ. ಗಾಡಿಗಳು ಇವಾಗ ಕ್ಲಾಸ್ ಅಲ್ಲಿ ಐತೆ, ರೆಡಿ ಟು ಯೂಸ್ ಇರೋ ಗಾಡಿಗಳು. ವೇಟಿಂಗ್ ಮಾಡಂಗಿಲ್ಲ, ಬನ್ನಿ ಒಂದ್ಸತಿ. ಎ ಆರ್ ಕಾರ್ಸ್ ಗೆ ನಿಮ್ಗೆ ಮಲ್ಟಿಪಲ್ ಆಪ್ಷನ್ ಸಿಗುತ್ತೆ. ಪ್ರೈಸಿಂಗ್ ಅಲ್ಲಿ ಸರ್, ಪ್ರೈಸಿಂಗ್ ಅಲ್ಲಿ ಈ ಸತಿ ನಿಮ್ಗೆ 2,20,000 ಇಂದ ಪೋಲೋ ಕೊಡ್ತೀನಿ. ಅರೆ ಎಲ್ಲ ಮಾಡಲ್ ಐತೆ, ಕೆನು ಐತೆ, ಅದರ್ ಸ್ಟೇಟು ಐತೆ, ನಿಮ್ಗೆ ಯಾವ್ದು ಬೇಕು ಕೊಡ್ತೀನಿ. ಸ್ಟಾರ್ಟಿಂಗ್ ಪ್ರೈಸ್ 2,20,000 ಇಂದ ಸ್ಟಾರ್ಟ್ ಆಗುತ್ತೆ ಗಾಡಿ. 2,00,000 ಎನ್ಒಸಿ ಜೊತೆ. ಓಕೆ, 2,20,000 ನಿಮ್ಗೆ ವಿತ್ ಎನ್ಒಸಿ ಗಾಡಿ ಸಿಗುತ್ತೆ. ಫಸ್ಟ್ ಗಾಡಿ ಬ್ಲೂ ಕಲರ್ ಅಲ್ಲಿ, ಕೆ ನಂಬರ್ ಇಂದಾನೆ ಹೋಗೋಣ ಸರ್. ಸರ್ ಇದು ಬಂದ್ಬಿಟ್ಟು 2013 ಮಾಡಲ್, ಸೆಕೆಂಡ್ ಓನರ್, 90,000 ರೆಕಾರ್ಡೆಡ್ ಓಡಿರೋದು. ಗಾಡಿ ತುಂಬಾ ಚೆನ್ನಾಗೈತೆ ಸರ್, ಹೈ ಲೈನ್ ನಿಮ್ಗೆ ಎಲ್ಲ ಆಪ್ಷನ್ ಬರುತ್ತೆ. ಒಂದ್ಸತಿ ರೈಟ್ ರೌಂಡ್ ನೋಡಿ ಗಾಡಿ. ಗಾಡಿ ನೋಡಬಹುದು, ನಿಮ್ಗೆ ತೋರಿಸ್ತೀನಿ. ವಾಶ್ ಆಗಿಲ್ಲ ಅಲ್ವಾ ಸರ್ ಗಾಡಿ? ಇನ್ನ ವಾಶ್ ಕೂಡ ಆಗಿಲ್ಲ, ವಾಶ್ ಮಾಡಿ ಪಾಲಿಶ್ ಮಾಡಿ ಕೊಡ್ತೀನಿ. ಇದ್ರಲ್ಲಿ ನಿಮ್ಗೆ 2 ಏರ್ ಬ್ಯಾಗ್, ABS, ಆಫ್ಟರ್ ಮಾರ್ಕೆಟ್, ಲೆದರ್ ಸೀಟ್ ಎಲ್ಲ ಹಾಕ್ಸೋರ್ ಸರ್. ಡ್ರಿವನ್ 90,000 ಅಲ್ವಾ ಸರ್? 90,000 ನೋಡೈತೆ. ದಸರಾಗೆ ಲೋನ್ ಬೇಕಾದ್ರೆ ಲೋನ್ ಆಪ್ಷನ್ ಕೂಡ ಐತೆ ಇದ್ರಲ್ಲಿ. 3,95,000 ಹೇಳ್ತಾ ಇದೀವಿ. ಫೈನಲ್ ಟು ಫೈನಲ್ 3,70,000 ಗೆ ವಿತ್ ಲೋನ್ ಆಪ್ಷನ್ ಕೊಡ್ತೀನಿ. 70,000 ತಗೊಂಡ್ಬನ್ನಿ, 300,000 ಲೋನ್ ಮಾಡ್ಕೊಡ್ತೀನಿ. ಓಕೆ, ಹಾಗೆ ನೆಕ್ಸ್ಟ್ ಗಾಡಿ ಹೋಗೋದಾದ್ರೆ ಸರ್? ನೆಕ್ಸ್ಟ್ ಬಂದ್ಬಿಟ್ಟು 2010 ಮಾಡಲ್, ಸಿಂಗಲ್ ಓನರು, ವೋಲ್ಸ್ವ್ಯಾಗನ್ ಪೋಲೋ ಹೈಲೈನ್ ವರ್ಷನ್ ಅಲ್ಲಿ ಟಾಪ್ ಎಂಡ್ ಗಾಡಿ. 2,75,000 ಕೊಟ್ಟು ಮಾಡ್ತಾ ಇದೀವಿ. ಫೈನಲ್ ಟು ಫೈನಲ್ 2,50,000 ಗೆ ವಿತ್ ಎನ್ಒಸಿ ಕೊಡ್ತೀನಿ ಸರ್. 270,000 ಅಂತ ಹೇಳ್ತಿದ್ರೆ 250,000 ವಿತ್ ಎನ್ಒಸಿ ಜೊತೆ. ಗಾಡಿ ತುಂಬಾ ಚೆನ್ನಾಗೈತೆ. 73,000 ನೋಡೈತೆ. ಏರ್ ಬ್ಯಾಗ್, ಹೈಲೈನ್, ಏರ್ ಬ್ಯಾಗ್, ಮ್ಯಾಗ್ವಿಲ್ ಎಲ್ಲ ಆಪ್ಷನ್ ಬರುತ್ತೆ. ಪೆಟ್ರೋಲ್, ಪೆಟ್ರೋಲ್ ಅಲ್ಲಿ. ಓಕೆ, 250,000 ವಿತ್ ಎನ್ಒಸಿ. ಇದು ಕರ್ನಾಟಕ ಬೇಕಂತಂದ್ರೆ ಸರ್? 300,000 2,90,000 ಗೆ ಬರಿ 40,000 ರಿಜಿಸ್ಟ್ರೇಷನ್ ಬರುತ್ತೆ. 2,90,000 ಗೆ ಮುಗಿಸ್ಕೊಡ್ತೀನಿ. ಓಕೆ, 290,000 ನಿಮ್ಗೆ ಕೆ ನಂಬರ್ ಮಾಡ್ಕೊಡ್ತಾರೆ. ಹೈ ಲೈನ್ ಪೆಟ್ರೋಲ್ ವೇರಿಯಂಟ್ ಆಗಿರುತ್ತೆ. ಈ ಕಲರ್ ಅಲ್ಲಿ ಬೇಡ ಅಂತಂದ್ರೆ ಇನ್ನೊಂದು ಕಲರ್. 2011 ಮಾಡಲ್, ಸಿಂಗಲ್ ಓನರ್ ಗಾಡಿ. ಇದ್ ಬಂದ್ಬಿಟ್ಟು ಕಂಫರ್ಟ್ ಲೈನ್ ಬರುತ್ತೆ. 4 ಪವರ್ ವಿಂಡೋ, ಪವರ್ ಸ್ಟೇರಿಂಗು, ಲೆದರ್ ಬಕೆಟ್ ಸೀಟ್ ಐತೆ. ಟೈರ್ ಎಲ್ಲ ಒಂದು 60-70% ಐತೆ. ಗಾಡಿ ತಗೊಂಡು ಏನ್ ಮಾಡ್ಸಂಗಿಲ್ಲ. ಓಕೆ, ನಿಮ್ಗೆ 11 ಮಾಡಲ್, ಇದು ಕೂಡ ನಿಮ್ಗೆ 78,000 ನೋಡೈತೆ. ಗಾಡಿ ತುಂಬಾ ಚೆನ್ನಾಗೈತೆ ಸರ್. ಓಕೆ, ಆಫ್ಟರ್ ಮಾರ್ಕೆಟ್ ಏನು ಖರ್ಚಿಲ್ಲ ಅನ್ಕೋತೀನಿ, ಅಂದ್ರೆ ಏನು ಆಡ್ ಮಾಡಿಲ್ಲ ಅಂತ? ಏನು ಆಡ್ ಮಾಡಿಲ್ಲ, ಆಸ್ ಇಟ್ ಇಸ್ ಸ್ಟಾಕ್ ಕಂಡೀಷನ್ ಅಲ್ಲಿ ಇರೋದು. ಬಕೆಟ್ ಸೀಟ್ ಆಡ್ ಮಾಡೋರೆ. ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 2,75,000, ಇದು ಕೂಡ ಹೇಳ್ತಾ ಇದೀವಿ. ಫೈನಲ್ ಟು ಫೈನಲ್ 2,50,000 ಇದು ಮಾಡ್ಕೊಡ್ತೀನಿ. 250,000 10 ಮಾಡಲ್ ಹೈಲೈನ್ ಬೇಕಾ? 250 ಕೊಡ್ತೀನಿ. ಅದೇ ಕಂಫರ್ಟ್ ಲೈನ್ 2,50,000 ಇದು ಕೊಡ್ತೀನಿ. ಇನ್ನೊಂದ್ ಬೇಕಾ? ಹೈಲೈನ್ ಮಾಡಲ್, 2010 ಮಾಡಲ್, ಸೆಕೆಂಡ್ ಓನರ್, 2,50,000 ಕೊಡ್ತೀನಿ. 200,000 ಕಲರ್ ಆಪ್ಷನ್, ಮಲ್ಟಿ ಕಲರ್ ಐತೆ. ಇದ್ರಲ್ಲಿ ವೈಟ್ ಬೇಕಾ? ವೈಟು ಎರಡ್ ಗಾಡಿ ಐತೆ. ವಿಡಿಯೋ ನೋಡ್ತಾ ಇರಿ ಮುಂದೆ. 250,000 ಈ ಕಲರ್ ಬೇಕಾ? 250,000 ಈ ಕಲರ್ ಬೇಕಾ? 250,000 ಈ ಕಲರ್ ಬೇಕಾ? ಕಲರ್ ಆಪ್ಷನ್ ನೀವು ಬಿಟ್ಟಿದ್ದೀನಿ. ಪ್ರೈಸಿಂಗ್ ಫಿಕ್ಸ್ ಇರುತ್ತೆ. ಸರ್ ಇದು ಬಂದ್ಬಿಟ್ಟು 2010 ಮಾಡಲ್, ಥರ್ಡ್ ಓನರ್ ಆಗತ್ತೆ. ಈ ಸರ್ ದಿ ಪೋಲೋ ಬಂದ್ಬಿಟ್ಟು 2,20,000 ಇಂದ ಸ್ಟಾರ್ಟ್ ಆಗುತ್ತೆ ವಿತ್ ಎನ್ಒಸಿ ಜೊತೆ. ಗಾಡಿ ತುಂಬಾ ಚೆನ್ನಾಗೈತೆ ಸರ್, ತಗೊಂಡ್ ಏನ್ ಮಾಡ್ಸಂಗಿಲ್ಲ. ನಮ್ ಕಡೆ ಒಂದ್ ಜನರಲ್ ಸರ್ವಿಸ್ ಫ್ರೀ ಮಾಡ್ಕೊಡ್ತೀನಿ. 220,000 ನಿಮ್ಗೆ ಪೋಲೋ ಸಿಗ್ತಿದೆ ಅಂತ ಹೇಳ್ಬೋದು. 220,000 ಇದೇ ಫಸ್ಟ್ ಟೈಮ್ ಈ ಪ್ರೈಸ್ ಅಲ್ಲಿ ಕೊಡ್ತಾರಲ್ಲ ಸರ್. ಅಂಡ್ ಕಂಫರ್ಟ್ ಲೈನ್ ಅನ್ಕೋತೀನಿ. ಹೌದು, ಕಂಫರ್ಟ್ ಲೈನ್, ಪೆಟ್ರೋಲ್ ವೇರಿಯಂಟ್ ಸೀಟ್ ಐತೆ ನಿಮ್ಗೆ. ಪವರ್ ವಿಂಡೋ, ಪವರ್ ಸ್ಟೀರಿಂಗ್ ಎಲ್ಲ ಆಪ್ಷನ್ ಬರುತ್ತೆ. ಓಕೆ, ಅಂಡ್ ಓಡಿರೋದು ಸರ್? ಇದು ಸರ್ ಓಡಿರೋದು ನಿಮ್ಗೆ 80,000 ನೋಡೈತೆ ಸರ್. ಫೈನಲ್ ಅದೇನಾ, ಇನ್ನೊಂದ್ ಸ್ವಲ್ಪ ಕಮ್ಮಿ ಆಗುತ್ತಾ ಸರ್? ಫೈನಲ್ ರೇಟ್ ದಸರಾ ಆಫರ್ ಕೊಟ್ಟಿರೋದು 2,20,000 ಗೆ. 10 ಮಾಡಲ್, ಥರ್ಡ್ ಓನರ್ ಆಗೈತೆ. ನಿಮ್ಗೆ 2,20,000 ಇಂದ ಸ್ಟಾರ್ಟ್ ಆಗುತ್ತೆ. ನಮ್ಗೆ 5,00,000-6,00,000 ವರೆಗೂ ಪೋಲೋ ಸಿಗುತ್ತೆ. ಓಕೆ, ಅಂಡ್ ಇದಕ್ಕೆ ಕೆ ನಂಬರ್ ಮಾಡ್ಬೇಕಾದ್ರೆ ಎಷ್ಟಾಗುತ್ತೆ? ಇದು 50,000 ಬರುತ್ತೆ ಸರ್, 270 ವಿತ್ ರಿಜಿಸ್ಟ್ರೇಷನ್ ಕೊಡ್ತೀನಿ. ಹಾಗೆ ನೆಕ್ಸ್ಟ್ ಸ್ವಿಫ್ಟ್ ಡಿಸೈರ್, ಪೆಟ್ರೋಲ್ ಡೀಸೆಲ್ ಸರ್? ಇದು ಸರ್ ಇದು ಪೆಟ್ರೋಲ್ ಗಾಡಿ, VXI ಸೆಕೆಂಡ್ ಓನರ್. ಗಾಡಿ ತುಂಬಾ ಚೆನ್ನಾಗೈತೆ ಸರ್, ಕಡಿಮೆ ಓಡೈತೆ. 70,000 ಓಡಿರೋ ಗಾಡಿ, ಸೆಕೆಂಡ್ ಓನರ್ ಆಗೈತೆ. 10 ಮಾಡಲ್ ಗಾಡಿ ತುಂಬಾ ಚೆನ್ನಾಗೈತೆ. VXI ಗಾಡಿ ಇಂಟೀರಿಯರ್ ನೋಡಿ, ಲೆದರ್ ಸೀಟ್ ಕೂಡ ಹಾಕ್ಸೋರೆ. ಓಕೆ, ಶಿಫ್ಟ್ ಡಿಸೈರ್ 2010 ಮಾಡಲ್ ಸರ್ ಇದು. ಓಕೆ, 2010 ಮಾಡಲ್ ಆಗಿರುತ್ತೆ ಶಿಫ್ಟ್ ಡಿಸೈರ್. VXI ವೇರಿಯಂಟ್ ಡಿಕ್ಕಿ ಬಂದ್ಬಿಟ್ಟು ಸ್ಪೆಷಲ್ಸ್ ಆಗಿ ಬರುತ್ತೆ. ನಮ್ ರಾಯಚೂರು, ಹಾವೇರಿ, ಗುಲ್ಬರ್ಗಾ, ಬಿಜಾಪುರ್ ಕಡೆ ಅವರೆಲ್ಲ
ದಾವಣಗೆರೆ ಅಲ್ಲೆಲ್ಲ ತುಂಬಾ ಎನ್ಕ್ವೈರಿ ಮಾಡ್ತಾರೆ. ಲಾಸ್ಟ್ ಟೈಮ್ ಇತ್ತು ಶಿಫ್ಟ್ ಗೋಲ್ಡ್ ಇತ್ತು, ಗ್ರೇ ಇತ್ತು, ಈ ಸತಿ ವೈಟ್ ಅಲ್ಲಿ ವೈಟ್ ಒಂದೈತೆ, ಸಿಲ್ವರ್ ಒಂದೈತೆ, ಬನ್ನಿ ಒಂದೇ ಪ್ರೈಸ್ ಕೊಡ್ತೀನಿ ಸರ್. ಫಿಕ್ಸ್ ಪ್ರೈಸ್ ಲ್ಯಾಕ್ 50,000 ವಿತ್ ಎನ್ ಓ ಸಿ ಹೇಳ್ತಾರೆ ಸರ್, 2,10,000 ಕೊಡ್ತೀನಿ, 7,55,000 ಡಿಸೈರ್ ಕೊಡ್ತೀನಿ. ಮಾರ್ಕೆಟ್ ಅಲ್ಲಿ ರೈಟ್ ಚೆಕ್ ಮಾಡ್ಕೊಂಡು ತಗೊಂಡ್ಬಂದ್ 2,55,000 ನಿಮ್ಗೆ ವಿತ್ ರಿಜಿಸ್ಟ್ರೇಷನ್, ಅಡಿಷನಲ್ ಕಮಿಷನ್ ಏನಿರಲ್ಲ. ಯಾವ ಆರ್ ಟಿ ಓ ಹೇಳ್ತೀರಾ ಆರ್ ಟಿ ಓ ರಿಜಿಸ್ಟರ್ ಮಾಡ್ಕೊಡ್ತೀನಿ. ಓಕೆ, ವಿತ್ ಕೆ ನಂಬರ್ ಆಗಿರುತ್ತೆ, ಅದನ್ನ ಆಡ್ ಮಾಡ್ತೀನಿ. ರಿಜಿಸ್ಟ್ರೇಷನ್ ಅಂದ್ರೆ ಒಬ್ಬರಿಗೆ ತಿಳಿಯೋದಿಲ್ಲ, ಕೆ ಅಂತ ಹೇಳಿದ್ರೆ ಒಬ್ಬರು ತಿಳಿಯುತ್ತೆ ಸರ್. ಹಾಗೆ ನೆಕ್ಸ್ಟ್ ಗಾಡಿ ಹೋಗೋದಾದ್ರೆ ಬ್ರೆಜಾ ಸರ್. ಸರ್ ಬ್ರೆಜಾ ಇದನ್ನು ಮಾರುತಿಯಲ್ಲಿ, ಈ ಸತಿ ಮಾರುತಿಯಲ್ಲಿ ತುಂಬಾ ಆಪ್ಷನ್ ಐತೆ. ಇದು ಬಂದ್ಬಿಟ್ಟು 16 ಮಾಡಲ್ ZDI ಪ್ಲಸ್, ಇನ್ನ ರಿಫಪ್ ಆಗಿಲ್ಲ, ರಿಫಪ್ ಮಾಡ್ಕೊಡ್ತೀನಿ. ಗಾಡಿ ವಾಶ್ ಪಾಲಿಶ್ ವಾಷಿಂಗ್ ಮಾಡಬೇಕು, ಮಾಡಿ ಕ್ಲೀನ್ ಆಗಿ ನಿಮ್ಗೆ ಇಂಟೀರಿಯರ್ ಎಲ್ಲ ಕ್ಲೀನ್ ಮಾಡಿ ಕೊಡ್ತೀನಿ. ZDI ಪ್ಲಸ್ 16 ಮಾಡಲ್ ಸಿಂಗಲ್ ಓನರ್ ಐತೆ, 90,000 ರೆಕಾರ್ಡೆಡ್ ಓಡೈತೆ, ಹಿಸ್ಟ್ರಿ ಕೊಡ್ತೀನಿ ಗಾಡಿಗೆ. ಇದು ZDI ಪ್ಲಸ್, ನಿಮ್ಗೆ ಏರ್ ಬ್ಯಾಗ್, ABS, ಅಲೋ ವಿಲ್, ಪುಷ್ ಬಟನ್, ಸ್ಟಾರ್ಟ್ ಎಲ್ಲ ಬರುತ್ತೆ ನಿಮ್ಗೆ, ಅಲೋ ವಿಲ್ಸ್ ಕೂಡ ಬರುತ್ತೆ, ಡ್ಯುಯಲ್ ಟೋನ್ ಬರುತ್ತೆ ನಿಮ್ಗೆ, ಟಾಪ್ ವೈಟ್ ಬರುತ್ತೆ, ಬಾಡಿ ಎಲ್ಲೋ ಬರುತ್ತೆ. ಗಾಡಿ ತುಂಬಾ ಚೆನ್ನಾಗಿದೆ ಸರ್, ಟಚ್ ಸ್ಕ್ರೀನ್ ಸಿಸ್ಟಮ್ ಎಲ್ಲ ಬರುತ್ತೆ. ಅಂಡ್ ರೇರ್ ಸೈಡ್ ನಿಮ್ಗೆ ತೋರಿಸೋದಾದ್ರೆ ಟಾಪ್ ಎಂಡ್ ಆಪ್ಷನ್ ZDI ಪ್ಲಸ್, ಪುಷ್ ಬಟನ್ ಸ್ಟಾರ್ಟ್ ಆಗಿರುತ್ತೆ ನಿಮ್ಗೆ, ಮಿರರ್ ಫೋಲ್ಡಿಂಗ್ ಆಪ್ಷನ್, ಮಿರರ್ ಇಂಡಿಕೇಟರ್ಸ್ ಎಲ್ಲ ಬರುತ್ತೆ. ಪ್ರೈಸಿಂಗ್ ವೈಸ್ ಹೋದ್ರೆ 6,95,000 ಕೋಟ್ ಮಾಡ್ತಾ ಇದೀವಿ, ಫೈನಲ್ ಟು ಫೈನಲ್ 6,45,000 ಗೆ ಕ್ಲೋಸ್ ಮಾಡ್ಕೊಡ್ತೀನಿ. 50,000 ಡಿಸ್ಕೌಂಟ್ ಮಾಡ್ಕೊಡ್ತೀನಿ, 6,45,000 ಗೆ ಬ್ರೀಜಾ ಕೊಡ್ತಾ ಇದೀನಿ. 16 ಮಾಡಲ್ ZDI ಪ್ಲಸ್ ವಿತ್ ರಿಜಿಸ್ಟ್ರೇಷನ್ ಬೇಕಂದ್ರೆ 7,45,000 ಗೆ ಕೊಡ್ತೀನಿ. ಅದೇ ಮಾರ್ಕೆಟ್ ಅಲ್ಲಿ 8.5 ಲಕ್ಷದಿಂದ ಕಡಿಮೆ ಇಲ್ಲ ಬ್ರೀಜಾ. ರೆಕಾರ್ಡೆಡ್ ಮೀಟರ್, ಸಿಂಗಲ್ ಓನರ್, ಬೆಸ್ಟ್ ಪ್ರೈಸ್ 7,45,000 ವಿತ್ ಕೆ ನಂಬರ್ ಆಗಿರುತ್ತೆ. ಕೆ ನಂಬರ್ ಅಡಿಷನಲ್ ಏನಿರಲ್ಲ, ಚಿಕ್ಕ ಪುಟ್ಟ ಏನಿದ್ರು ಹೇಳಿ ಕಸ್ಟಮರ್ ನಾವು ರಿಫ್ರಪ್ ಮಾಡ್ಕೊಡ್ತೀವಿ. ಆಮಿಯೋ 2018 ಮಾಡಲ್, ಗಾಡಿ ತುಂಬಾ ಚೆನ್ನಾಗಿದೆ ಸರ್ ಆಮಿಯೋ. ಇದು ಬಂದ್ಬಿಟ್ಟು 22,000 ರೆಕಾರ್ಡೆಡ್ ಓಡಿರೋದು, ನಿಮ್ಗೆ ಸೆಕೆಂಡ್ ಓನರ್ ಆಗೈತೆ, ರೆಡಿ ಎನ್ ಓ ಸಿ ಐತೆ. ಇದು ಬಂದ್ಬಿಟ್ಟು 4,95,000 ಕೋಟ್ ಮಾಡ್ತಾ ಇದೀವಿ, ಫೈನಲ್ ಟು ಫೈನಲ್ 4.5 ತಗೊಂಬನ್ನಿ ಸರ್, ಕೊಡ್ತೀನಿ. ನಂಬರ್ ಜೊತೆ ಬೇಕಾ? ಇದು ನಂಬರ್ ಜೊತೆ ನಿಮ್ಗೆ 525 ರಿಜಿಸ್ಟ್ರೇಷನ್ ಜೊತೆ ಕೊಡ್ತೀನಿ. 5 ಲಕ್ಷ ಲೋನ್ ಬೇಕಾ? ಲೋನ್ ಆಪ್ಷನ್ ಐತೆ ಇದ್ರಲ್ಲಿ. ಇದು ಲೋನ್ ಆಪ್ಷನ್ ಹೆಂಗ್ ಗೊತ್ತಾ? 75,000 ಡೌನ್ ಪೇಮೆಂಟ್ ಮಾಡಿದ್ರೆ 4.5 ಲಕ್ಷ ಲೋನ್ ಮಾಡ್ಕೊಡ್ತೀನಿ. ಓಕೆ, ಇದು ಕಂಫರ್ಟ್ ಲೈನ್ ಅಂದ್ರಲ್ಲ, ಕಂಫರ್ಟ್ ಲೈನ್, ಕಂಫರ್ಟ್ ಲೈನ್ ಆಗಿರುತ್ತೆ, 1 ಲೀಟರ್ ಇಂಜಿನ್ ಬರುತ್ತೆ, ಒಳ್ಳೆ ಮೈಲೇಜ್ ಬರುತ್ತೆ, ಪೆಟ್ರೋಲ್ ಗಾಡಿ. ಶೋರ್. ಹಾಗೆ ನೆಕ್ಸ್ಟ್ ಚಿಕ್ಕ ಗಾಡಿ ನೋಡೋರಿಗೆ ರೆಡ್ ಕಲರ್ ಅಲ್ಲಿ ಬ್ರಿಯೋ ಇರೋದು, ಬ್ರಿಯೋ ಇದು ತುಂಬಾ ಚೆನ್ನಾಗೈತೆ ಸರ್ ಗಾಡಿ. 2013 ಮಾಡಲ್, ಸಿಂಗಲ್ ಓನರ್, ಗಾಡಿ ತುಂಬಾ ಚೆನ್ನಾಗೈತೆ, 63,000 ರೆಕಾರ್ಡೆಡ್ ರೋಡ್ ಐತೆ. ಎಲ್ಲಾ ಗಾಡಿಗೂ ಹಿಸ್ಟ್ರಿ ಕೂಡ ಕೊಡ್ತೀವಿ. ಸೊ ಓಕೆ, ಯಾವ ವೇರಿಯಂಟ್ ಅಂತ ಹೇಳಿದ್ರೆ ಸರ್ ಇದು? ಇದು ಬಂದ್ಬಿಟ್ಟು SMT ವೇರಿಯಂಟ್, ಇದು ಬಕೆಟ್ ಸೀಟ್ ಎಲ್ಲ ಐತೆ ಗಾಡಿಯಲ್ಲಿ. ಡೋಲ್ಟನ್ ಡ್ಯಾಶ್ ಬೋರ್ಡ್, 4 ಪವರ್ ವಿಂಡೋ, ಪವರ್ ಸ್ಟೇರಿಂಗ್, ಡಿಕ್ಕಿ ನೋಡಿ ಸರ್, ಸಕಲ ಆಯ್ತಾ ಡಿಕ್ಕಿ, ಸಿಟಿ ಯೂಸ್ಗೆ ಒಳ್ಳೆ ಚಿಕ್ಕ ಗಾಡಿ ಅನ್ಬೋದು. ಹೈವಿ ಟೆಕ್ ಇಂಜಿನ್. ಅಂಡ್ ಲಾಸ್ಟ್ ಟೈಮು ಹೇಳಿದ್ರೆ ಪ್ರೈಸ್ ಸರ್ ಅದಕ್ಕಿಂತ ಕಮ್ಮಿ ಇರಲಿ ಸರ್. ಸರ್ ಈ 2,25,000 NOC ಕೊಟ್ಬಿಡೋಣ ಸರ್, 2,25,000 ವಿತ್ NOC ಕೊಟ್ಬಿಡ್ತೀನಿ. ದಸರಾ ಆಫರ್ ಕೆ ಬೇಕಂದ್ರೆ 50,000 ಪ್ಲಸ್ 2,75,000 ಅದೇ ಕರ್ನಾಟಕ ಗಾಡಿ, 13 ಮಾಡಲ್ ಕ್ರಾಸ್ ವೆರಿಫಿಕೇಶನ್ ಮಾಡ್ಕೊಳ್ಳಿ, 3,25,000 3.5 ಲಕ್ಷ ಐತೆ ರೈಟು. 2,75,000 ಬ್ರಿಯೋ ಕೊಡ್ತಾ ಇದೀನಿ, 2,60,000 ಆಗ್ಬೋದಾ ಸರ್ ನನ್ನ ಕಡೆಯಿಂದ ಬಂದ್ರೆ? ಒಂದ್ 65 ಕ್ಲೋಸ್ ಮಾಡ್ಕೊಡ್ತೀನಿ. 2,65,000 ಗೆ ವಿತ್ ಕೆ ನಂಬರ್ ಬ್ರಿಯೋ ನಿಮ್ಗೆ ಸಿಗ್ತಾರೆ ರೆಡ್ ಕಲರ್ ಅಲ್ಲಿ, ಕೆ ನಂಬರ್ ಪ್ರೈಸಿಂಗ್ ಹೇಳಿದೀನಿ. ಹಾಗೆ ನೆಕ್ಸ್ಟ್ ಸರ್ ಚಿಕ್ಕ ಗಾಡಿ ನೋಡೋ ಸರ್, ಇನ್ನೊಂದ್ ಬಂದ್ಬಿಟ್ಟು ಇದು ಮಹೀಂದ್ರ ರೇವಾ 2017 ಮಾಡಲ್, ಗಾಡಿ ತುಂಬಾ ಚೆನ್ನಾಗೈತೆ, 30,000 ಓಡೈತೆ, ಸಿಂಗಲ್ ಓನರ್ ವೆಹಿಕಲ್, 1 ಚಾರ್ಜ್ಗೆ 100 ಕಿಲೋಮೀಟರ್ ಬರುತ್ತೆ, ಎಲೆಕ್ಟ್ರಿಕ್ ವೆಹಿಕಲ್ ಆಕ್ಚುಲಿ ಇದು. ಇದು ಬಂದ್ಬಿಟ್ಟು 4,50,000 ಕೋಟ್ ಮಾಡ್ತಾ ಇದೀವಿ, ಫೈನಲ್ ಟು ಫೈನಲ್ 3,95,000 ಕ್ಲೋಸ್ ಮಾಡ್ಕೊಡ್ತೀನಿ. ಓಕೆ, 3,90,000. ಬ್ಯಾಟ್ರಿ ಏನಾದರೂ ವಾರಂಟಿ ಗ್ಯಾರಂಟಿ ಇದೆಯಾ? ವಾರಂಟಿ ಇದು ಲಿಥಿಯಂ ಬರಲ್ಲ, ಒಂದು ಲಾಂಗ್ ಟೆಸ್ಟ್ ಡ್ರೈವ್ ಕೊಟ್ಟು ಕ್ಲೋಸ್ ಮಾಡ್ಕೊಡ್ತೀನಿ ಗಾಡಿ. ಸರ್ ಇದು ಬಂದ್ಬಿಟ್ಟು 2013 ಮಾಡಲ್ XUV W6 ವೇರಿಯಂಟು, ಗಾಡಿ ತುಂಬಾ ಚೆನ್ನಾಗೈತೆ, 6,75,000 ಕೋಟ್ ಮಾಡ್ತಾ ಇದೀವಿ. ಗಾಡಿ ಒಂದ್ಸತಿ ನೋಡಿ ಸರ್, ಓಡಿರೋದು ಸರ್ ಇದು? ಓಡಿರೋದು 68,000 ರೆಕಾರ್ಡೆಡ್ ವಿತ್ ಹಿಸ್ಟ್ರಿ ಕೊಡ್ತೀನಿ. ಓಕೆ, 68,000 ರೆಕಾರ್ಡೆಡ್ ನಿಮ್ಗೆ ಹಿಸ್ಟ್ರಿ ಸಿಗುತ್ತೆ. ಇಂಟೀರಿಯರ್ ಅಲ್ಲಿ ನೋಡ್ಬೋದು, ನೀಟಾಗಿ ಮೇಂಟೈನ್ ಮಾಡೋರೆ, ಚಿಕ್ಕ ಪುಟ್ಟ ಏನೈತೆ ರಿಫಪ್ ಮಾಡಿ, ಗಾಡಿ ರೆಡಿ ಟು ಯೂಸ್ ಇರೋದು. ಕಸ್ಟಮರ್ಗೆ ಇನ್ನ ಏನಾದ್ರು ಬೇಕಂದ್ರೆ ಅಡಿಷನಲ್ ಹಾಕ್ಸಿ ಕೊಡ್ತೀನಿ, ಕಂಪ್ನಿಯಿಂದ ಏನ್ ಬರುತ್ತೆ ಅದು. ಓಕೆ, ನಿಮ್ಗೆ ಇದು ಪ್ರೈಸ್ ಬಂದ್ಬಿಟ್ಟು 675 ಹೇಳ್ತಾ ಇದೀವಿ, ಫೈನಲ್ ಟು ಫೈನಲ್ 1,640 ಮಾಡ್ಕೊಡ್ತಿದ್ದ. ಓಕೆ, 6,40,000 ಲೋನ್ ಬೇಕಂದ್ರೆ ನಿಮ್ಗೆ 5 ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ, 90,000 ಡೌನ್ ಪೇಮೆಂಟ್ ಮಾಡಿ. ಸರ್ ಇವತ್ತು ಇನ್ನೊಂದ್ ಗಾಡಿ ಎಕೋಸ್ಪೋರ್ಟ್ ತಂದಿದ್ದೀನಿ, ಲಾಸ್ಟ್ ವಿಡಿಯೋದಲ್ಲಿ ಬ್ಲೂ ಇತ್ತು, ಆರೆಂಜ್ ಇತ್ತು, ಇನ್ನೊಂದ್ ವೈಟ್ ಇತ್ತು, ಎಲ್ಲ ಸೋಲ್ಡ್ ಔಟ್ ಆಗೈತೆ. ನ್ಯೂ ಸ್ಟಾಕ್ ಅರೈವ್ ಆಗಿರೋದು, K12 ರಿಜಿಸ್ಟ್ರೇಷನ್, ಡಿಲಿ ನಂಬರ್ ವಿತ್ NOC ರೆಡಿ ಐತೆ, ಇದು ಲೋನ್ ಕೂಡ ಆಗುತ್ತೆ ಗಾಡಿಗೆ.
ಇದು ಬಂದ್ಬಿಟ್ಟು 2014 ಮಾಡಲ್ ಟೈಟಾನಿಯಂ ಆಪ್ಷನಲ್ ಸಿಕ್ಸ್ ಏರ್ ಬ್ಯಾಗ್ಸ್ ವಿತ್ ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ ಗಾಡಿಯಲ್ಲಿ. ಟಾಪ್ ಎಂಡ್ ಗಾಡಿ, ಫುಲ್ಲಿ ಟಾಪ್ ಎಂಡ್ ಗಾಡಿ ಇದು. ಇಂಟೀರಿಯರ್ ನೋಡಿ ತುಂಬಾ ಚೆನ್ನಾಗೈತೆ. ತಗೊಂಡು ಏನ್ ಮಾಡಿಸಂಗಿಲ್ಲ, ಒಂದ್ ಜನರಲ್ ಸರ್ವಿಸ್ ಈ ಗಾಡಿಗೆ ನಮ್ಮ ಹತ್ರ ಫ್ರೀ ಇರುತ್ತೆ. ಡ್ರಿವನ್ ಆಗಿರೋದು 71,000 ಚೇಂಜ್ ಓಡೈತೆ ಸರ್, 71,500 ಕಿಲೋಮೀಟರ್ ಓಡಿದೆ ಚಿಲ್ರೆ. ನೋಡಬಹುದು ಫುಲ್ಲಿ ಟಾಪ್ ಎಂಡ್ ಗಾಡಿ ಆಗಿರುತ್ತೆ. ಅಂಡ್ ಪ್ರೈಸಿಂಗ್ ಹೋಗೋದಾದ್ರೆ ಸರ್ ಇದಕ್ಕೆ ಸರ್ ಪ್ರೈಸ್ ಬಂದ್ಬಿಟ್ಟು ವಿತ್ ಎನ್ ಒ ಸಿ ಜೊತೆ 4,25,000 ಹೇಳ್ತಾ ಇದೀವಿ. ಫೈನಲ್ ಟು ಫೈನಲ್ 3,99,000 ವಿತ್ ಎನ್ ಒ ಸಿ ಮಾಡ್ಕೊಡ್ತೀನಿ. 4,90,000 ವಿತ್ ನಂಬರ್ ಮಾಡ್ಕೊಡ್ತೀನಿ. ಲೋನ್ ಬೇಕಾ 99,000 ಡೌನ್ ಪೇಮೆಂಟ್ ಮಾಡಿ 4,00,000 ಲೋನ್ ಮಾಡ್ಕೊಡ್ತೀನಿ ಸರ್. ಹಾಗೆ ಚವರ್ಲೆಟ್ ಸರ್, ಒನ್ ಆಫ್ ದ ಡಿಮ್ಯಾಂಡಿಂಗ್ ಗಾಡಿ. ಗಾಡಿ ನೋಡಿ ಸರ್, ಗೊಂಬೆ ಗೊಂಬೆ ಇದ್ದಂಗ ಐತೆ. ಬುಲೆಟ್ ಅದೇನೋ ಹೇಳ್ತಾರೆ ನಮ್ಮ ಇದ್ರಲ್ಲಿ ರೀಲ್ಸ್ ಅಲ್ಲಿ ಎಲ್ಲ, ಏನ್ ಹೇಳಿ ಡೀಸೆಲ್ ರಾಕೆಟ್ ಅಂತಾರೆ. 2 ಲೀಟರ್ ಇಂಜಿನ್ ಗಾಡಿ ತುಂಬಾ ಚೆನ್ನಾಗೈತೆ. ಇದ್ರಲ್ಲಿ 2 ಆಪ್ಷನ್ ಐತೆ, ರೆಡ್ ಅಲ್ಲಿ ಒಂದೈತೆ, ಇದೊಂದೈತೆ. ಇದ್ ಬಂದ್ಬಿಟ್ಟು ಕರ್ನಾಟಕ ರಿಜಿಸ್ಟ್ರೇಷನ್ ವೆಹಿಕಲ್, 11 ಮಾಡಲ್, ಸೆಕೆಂಡ್ ಓನರ್ LTZ ಇನ್ಕ್ಲೂಡಿಂಗ್ ಇದ್ ಬರುತ್ತೆ ಸರ್, ಸನ್ರೂಫ್ ಬರುತ್ತೆ. ಇದು ಪ್ರೈಸಿಂಗ್ ವೈಸ್ ಬಂದ್ಬಿಟ್ಟು ಇದ್ರಲ್ಲಿ ಎಲ್ಲ ಆಪ್ಷನ್ ಬರುತ್ತೆ. ಈ ಫೀಚರ್ಸ್ ಏನ್ ಹೇಳಂಗಿಲ್ಲ ನಿಮ್ಗೆ, ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್, ಆಟೋಮ್ಯಾಟಿಕ್ ಕ್ಲೈಮೇಟ್ ಕಂಟ್ರೋಲ್, ಕ್ರೂಸ್ ಕಂಟ್ರೋಲ್ ಎಲ್ಲ ಬರುತ್ತೆ ನಿಮ್ಗೆ. ಇದು ಪ್ರೈಸಿಂಗ್ ಬಂದ್ಬಿಟ್ಟು 3,95,000 ಹೇಳ್ತಾ ಇದೀವಿ. ಫೈನಲ್ ಟು ಫೈನಲ್ ಫಿಕ್ಸ್ ರೈಟ್ 3,50,000 ಗೆ ಕ್ಲೋಸ್ ಮಾಡ್ಕೊಡ್ತೀನಿ. 11 ಮಾಡಲ್ ಕರ್ನಾಟಕ ರಿಜಿಸ್ಟ್ರೇಷನ್. 350,000 ಶೌಲೆಟ್ ಕ್ರೂಸ್ ಕೊಡ್ತಾ ಇದೀನಿ, ಡೀಸೆಲ್ ರಾಕೆಟ್. ಓಕೆ, ಹಾಗೆ ಬ್ಲಾಕ್ ಕಲರ್ ಅಲ್ಲಿ BMW ಬೇಕಾ? 2010 ಮಾಡಲ್ ಸಿಂಗಲ್ ಓನರ್ ಆಗೈತೆ. ಇದು ಬಂದ್ಬಿಟ್ಟು 1,10,000 ಓಡೈತೆ. ರೆಕಾರ್ಡೆಡ್ ಮೀಟರ್ ವಿತ್ ಹಿಸ್ಟ್ರಿ ಕೊಡ್ತೀನಿ. ಇದು ಗಾಡಿ ಪ್ರೈಸ್ ಬಂದ್ಬಿಟ್ಟು 3,99,000 ಹೇಳ್ತಾ ಇದೀವಿ. ಫೈನಲ್ ಟು ಫೈನಲ್ 3,60,000 ಗೆ BMW ಕೊಡ್ತೀನಿ. 360,000 BMW ಕೊಡ್ತೀನಿ. ಅದೇ ಕರ್ನಾಟಕ ರಿಜಿಸ್ಟ್ರೇಷನ್ ಕ್ರೂಸ್ ಬೇಕಂದ್ರೆ ಇನ್ನ 10,000 ಕಡಿಮೆ ಕೊಡ್ತೀನಿ, 350 ಕೊಡ್ತೀನಿ ಸರ್. ನೆಕ್ಸ್ಟ್ ವೆಹಿಕಲ್ ಬಂದ್ಬಿಟ್ಟು ಹೋಂಡಾ ಸಿಟಿ 2008 ಮಾಡಲ್, IV ಟೆಕ್, ಗಾಡಿ ತುಂಬಾ ಚೆನ್ನಾಗೈತೆ. ZX ವೇರಿಯಂಟ್ ಬರುತ್ತೆ, 3rd ಓನರ್ ಆಗೈತೆ. ಪ್ರೈಸಿಂಗ್ ಅಲ್ಲಿ ಐತೆ, 1,50,000 ಕೊಡಿ ಸರ್. FC ರಿನ್ಯೂ ಇರೋದು ಗಾಡಿ ಕೊಡ್ತಾ ಇದೀನಿ. 1,50,000 ನಿಮ್ಗೆ 2,50,000 ಬೇಕು ಅಂತಾರೆ, ಬನ್ನಿ ಇಂಟೀರಿಯರ್ ನೋಡಿ. 1,50,000 ಹೋಂಡಾ ಸಿಟಿ ನಿಮಗೆ ಸಿಗುತ್ತೆ. K ನಂಬರ್ ಆಗಿರುತ್ತೆ, K ನಂಬರ್ ಗಾಡಿ ಕೊಡ್ತಾ ಇರೋದು. ಕಂಡೀಷನ್ ಇಂಟೀರಿಯರ್ ನಿಮಗೆ ತೋರಿಸ್ತಿದೀನಿ. ಮ್ಯಾಗ್ ವೀಲ್ ಬರುತ್ತೆ, AC ಪವರ್ ಸ್ಟೀರಿಂಗ್, ಇನ್ನ ರೀಫಬ್ ಏನಾಗಿಲ್ಲ, ಗಾಡಿ ತುಂಬಾ ಚೆನ್ನಾಗೈತೆ. ಓಕೆ, ಡ್ರಿವನ್ ಆಗಿರೋದು ಸರ್? ಇದು ಸರ್ ಡ್ರಿವನ್ 86,000 ಓಡೈತೆ ಸರ್. ಓಕೆ, 86,000 ಓಡಿರೋದು, 2,20,000 ಕೋಟ್ ಮಾಡ್ತಾ ಇರೋದು. ಫೈನಲ್ ರೈಟ್ ಡಿಸ್ಕೌಂಟ್ ಆಫರ್ ಪ್ರೈಸ್, ದಸರಾ ಆಫರ್ ಪ್ರೈಸ್ 1,50,000 ಕೊಡ್ತೀನಿ ಸರ್. ಓಕೆ, ನೆಕ್ಸ್ಟ್ ಗಾಡಿ ಹೋಗೋದ್ರೆ ಟಾಟಾ ಬ್ರ್ಯಾಂಡ್ ಅಲ್ಲಿ 2 ಗಾಡಿಗಳಿದೆ, ಒಂದ್ ಚೆನ್ನೈದು, ಒಂದ್ ಜಾರ್ಖಂಡ್ದು. NOC ಪ್ರೈಸ್ ಏನ್ ಹೇಳ್ತಿದ್ದೀರಾ ಸರ್? ಸರ್ ಇದು NOC ಪ್ರೈಸ್, ಇದು 11 ಮಾಡಲ್ ಡೀಸೆಲ್ ಅಲ್ಲಿ ಕ್ವಾರ್ಟರ್ ಜೆಟ್ ಇಂಜಿನ್ ಬರುತ್ತೆ, ಅದು ಪೆಟ್ರೋಲ್ ಅಲ್ಲಿ. ಟಾಟಾ ಮಂಜಾ ಅಲ್ಲಿ 2 ಆಪ್ಷನ್ ಐತೆ. ಇದ್ ಬಂದ್ಬಿಟ್ಟು 11 ಮಾಡಲ್ 3rd ಓನರ್ ಆಗೈತೆ. ಡೀಸೆಲ್ 1,45,000 ಹೇಳ್ತಾ ಇದೀವಿ. ಫೈನಲ್ ಟು ಫೈನಲ್ 1,25,000 ಕೊಡ್ತೀನಿ ಸರ್. 1,25,000 ನಿಮ್ಗೆ ವಿತ್ ಮ್ಯಾಗ್ ವೀಲ್ ಇರೋ ಗಾಡಿ, ಗಾಡಿ ಏರ್ ಬ್ಯಾಗ್ ABS ಎಲ್ಲ ಇರೋದ್ ಗಾಡಿ ಇದು. ಬರೀ 1,25,000 ಹೌದು, 3rd ಓನರ್ ಆಗೈತೆ. ಇನ್ನೊಂದು ಸೆಕೆಂಡ್ ಓನರ್ ಬೇಕಾ, ಪೆಟ್ರೋಲ್ ಅಲ್ಲಿ ಬೇಕಾ ನಿಮ್ಗೆ, 1,25,000 ಇದು ಕೊಡ್ತೀನಿ. 1,25,000 2 ಆಪ್ಷನ್ ನಿಮ್ಗೆ ಸಿಗ್ತಾರೆ. ಈ ಗಾಡಿ ಬೇಕು ಮಾಡ್ಕೊಡ್ತೀನಿ. ಓಕೆ, ವಿತ್ ಕರ್ನಾಟಕ ನಂಬರ್ ಆಗೋದ್ರೆ 2,50,000 ಬರುತ್ತೆ ಸರ್. ಇದಕ್ಕೆ 1,40,000 ಬರುತ್ತೆ, ಅದಕ್ಕೆ 1,50,000 ಬರುತ್ತೆ. ಓಕೆ, 1,65,000 ಈ ಗಾಡಿ ಸಿಗ್ತದೆ, 1,75,000 ಆ ಗಾಡಿ ಸಿಗ್ತದೆ ಕೊಡ್ತೀನಿ. ಓಕೆ, ನೆಕ್ಸ್ಟ್ ಮತ್ತೊಂದು ನಿಮ್ಗೆ ರೆನಾಲ್ಡ್ ಡೆಸ್ಟರ್ ಐತೆ, 5,25,000 ಮಾಡ್ಕೊಡ್ತೀನಿ. 15-16 ಮಾಡಲ್ RXZ ಟಾಪ್ ಎಂಡ್ ಗಾಡಿ, ಗಾಡಿ ತುಂಬಾ ಚೆನ್ನಾಗೈತೆ. ಓಕೆ, ಇದ್ ಬಂದ್ಬಿಟ್ಟು ನಿಮ್ಗೆ 110 PS ಬರುತ್ತೆ ಸರ್. 110 PS ಆಗಿರುತ್ತೆ ನಿಮ್ಗೆ. ಡೀಸೆಲ್ ವೇರಿಯಂಟ್ ಅಲ್ವಾ? ಹೌದು. AC ಪವರ್ ಶೇರಿಂಗ್, ಪವರ್ ವಿಂಡೋಸ್, ಟಚ್ಸ್ಕ್ರೀನ್ ಸಿಸ್ಟಮ್, ಏರ್ ಬ್ಯಾಗ್ಸ್ ಬರುತ್ತೆ. ಅಂಡ್ ಓಡಿರೋದು ಸರ್? ಇದು ಓಡಿರೋದು ನಿಮ್ಗೆ 70,000 ಓಡೈತೆ, 70,000 ಓಡಿರೋ ಗಾಡಿ. ಇದ್ರಲ್ಲಿ ನಿಮ್ಗೆ ಲೋನ್ ಆಪ್ಷನ್ ಬೇಕಂದ್ರೆ ಮಾಡ್ಕೊಡ್ತೀನಿ. 1,00,000 ಡೌನ್ ಪೇಮೆಂಟ್ ಮಾಡಿದ್ರೆ 4,25,000 ಲೋನ್ ಬೇಕಾದ್ರೂ ಮಾಡ್ಕೊಡ್ತೀನಿ. ವಿತ್ ಕೆ ಆದ್ರೆ? ವಿತ್ ಕೆ ಅಂದ್ರೆ 525 ಮಾಡ್ಕೊಡ್ತೀನಿ. 5,25,000. ಸೊ ಸಿಬಿಲ್ ಚೆನ್ನಾಗಿದ್ರೆ 0 ಡೌನ್ ಪೇಮೆಂಟ್ ಆಗುತ್ತೆ, ಆಲ್ಮೋಸ್ಟ್ ಆಗುತ್ತೆ. ಓಕೆ, 99%. ನೆಕ್ಸ್ಟ್ ನೆಕ್ಸ್ಟ್ ವೆಹಿಕಲ್ ನಿಮ್ಗೆ ಈ ಸತಿ 2 Chevrolet ಕ್ರೂಸ್ ಐತೆ. ಇದು ಬಂದ್ಬಿಟ್ಟು 2010 ಮಾಡಲ್ ಸೆಕೆಂಡ್ ಓನರ್, 2,50,000 ಫೈನಲ್ ಫಿಕ್ಸ್ ರೇಟ್, ದಸರಾ ಆಫರ್ ಗೆ ಮಾಡ್ಕೊಡ್ತಾರೆ. 2,50,000 ನಿಮ್ಗೆ ಚವರ್ಲೆಟ್ ಟಾಪ್ ಎಂಡ್ ಗಾಡಿ, ಫುಲ್ಲಿ ಟಾಪ್ ಎಂಡ್ ಗಾಡಿ ನಿಮ್ಗೆ ಸಿಕ್ತಿರೋದು. ಕರ್ನಾಟಕ ಬೇಕಂದ್ರೆ 2,325 ಆಗುತ್ತೆ ಸರ್. ಕರ್ನಾಟಕ ಬೇಕಾದ್ರೆ 3,00,000 ಬರುತ್ತೆ. ಓಕೆ, 3,25,000 ಕರ್ನಾಟಕ ಗಾಡಿ ಸಿಗುತ್ತೆ. ಹಾಗೆ ನೆಕ್ಸ್ಟ್ ಸರ್ ಬಂದ್ಬಿಟ್ಟು 12 ಏರ್ ಬ್ಯಾಗ್ಸ್ ಇರೋ ಗಾಡಿ, ಸ್ಯಾಂಟಾಫೆ 2012 ಮಾಡಲ್, 12 ಏರ್ ಬ್ಯಾಗ್ಸ್, ಸೆಕೆಂಡ್ ಓನರ್ ಆಗೈತೆ. ಗಾಡಿ ತುಂಬಾ ಚೆನ್ನಾಗೈತೆ. ಕರ್ನಾಟಕ ರಿಜಿಸ್ಟ್ರೇಷನ್ ನಂಬರ್, 4-wheel drive ಬರುತ್ತೆ ಸರ್. ಇದು 12 ಏರ್ ಬ್ಯಾಗ್ ಇರೋ ಗಾಡಿಗೆ ಒಂದ್ ಬಂಪರ್ ಪ್ರೈಸ್ ಸರ್, ದಸರಾ ಆಫರ್ ಸರ್. ಇದು ಬಂದ್ಬಿಟ್ಟು ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 5,50,000 ಕೋಟ್ ಮಾಡ್ತಾ ಇದೀವಿ. ಫೈನಲ್ ಟು ಫೈನಲ್ 4,75,000 ಗೆ ಫೈನಲ್ ಟು ಫೈನಲ್ ಒಂದ್ ಜನರಲ್ ಸರ್ವಿಸ್ ಮಾಡಿ ಏನ್ ಚಿಕ್ಕಪುಟ್ಟ ಏನೈತೆ ನೋಡ್ಬಿಟ್ಟು ನಾವು
ಆಸ್ ಇಟ್ ಇಸ್ ಕ್ಲೀನ್ ಕಂಡೀಷನ್ ಅಲ್ಲಿ ಡೆಲಿವರಿ ಕೊಡ್ತೀವಿ. ಓಕೆ, ಲೋನ್ ಆಗುತ್ತೆ 75,000 ಲೋನ್, 50% ಲೋನ್ ಆಗುತ್ತೆ ಸರ್. ಇನ್ನೊಂದು ಸಿಟಿ ಕಂಫರ್ಟ್ ಲಕ್ಸುರೀಸ್ ಗಾಡಿ ಬೇಕಂದ್ರೆ ಹೋಂಡಾ ಸಿಟಿ ಐತೆ, 2010 ಮಾಡೋದು, ಸೆಕೆಂಡ್ ಓನರ್ ಆಗೈತೆ, 63,000 ರೆಕಾರ್ಡೆಡ್ ವಿತ್ ಹಿಸ್ಟ್ರಿ ಕೊಡ್ತೀನಿ. VMT ಸೇಫ್ಟಿ ಫೀಚರ್ ಜೊತೆ ಇಯರ್ ಬ್ಯಾಗ್, ABS, ಅಲೋ ವೀಲ್, ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್, ಎಲ್ಲ ಆಪ್ಷನ್ ಬರುತ್ತೆ. ಗಾಡಿ ತುಂಬಾ ಚೆನ್ನಾಗೈತೆ ಸರ್. ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 2,75,000 ಹೇಳ್ತಾ ಇದ್ದೀವಿ. ಫೈನಲ್ ಟು ಫೈನಲ್ 2,35,000 ವಿತ್ NOC ಜೊತೆ ಕೊಡ್ತೀನಿ. ಕೆ ಬೇಕಂದ್ರೆ ಸರ್, ಕೆ ಬೇಕಂದ್ರೆ 295 ಮಾಡ್ಕೊಡ್ತೀವಿ ಸರ್. 2,95,000 ಸೇಮ್ ರೇಟ್ ಅಲ್ಲಿ. ಇದು ವೋಲ್ಕ್ಸ್ವ್ಯಾಗನ್ ವೆಂಟೋ ಐತೆ, 2010 ಮಾಡಲ್, ಡಿಸೆಂಬರ್ ರಿಜಿಸ್ಟ್ರೇಷನ್, ಸಿಂಗಲ್ ಓನರ್, ಗಾಡಿ ತುಂಬಾ ಚೆನ್ನಾಗೈತೆ. ಇದು ಬಂದ್ಬಿಟ್ಟು ನಿಮ್ಗೆ 80,000 ನೋಡೈತೆ. ಗಾಡಿ ಗೊಂಬೆ ಗೊಂಬೆ ಇದ್ದಂಗೆ ಐತೆ, ಎಲ್ಲಿ ಮೇಜರ್ ಸ್ಕ್ರಾಚಸ್ ಡೆಂಟೆಡ್ ಏನಿಲ್ಲ. ಪ್ರೈಸಿಂಗ್ ವೈಸ್ ಬಂದ್ಬಿಟ್ಟು ಸೇಮ್ ಪ್ರೈಸ್ 2,35,000 ಹೇಳ್ತಾ ಇದೀವಿ. ಇದು NOC ಜೊತೆ 2,95,000 ಫೈನಲ್ ಪ್ರೈಸ್, 2,95,000 ರಿಜಿಸ್ಟ್ರೇಷನ್ ಜೊತೆ ಕೊಡ್ತೀನಿ. ಹೋಂಡಾ ಸಿಟಿ ಆದ್ರೂ ತೊಳಿ, ವೆಂಟೋ ಆದ್ರೂ ತೊಳಿ.